ಶಬ್ದ ರಾಮ್ಯಾ ಚಿಗವ ಮಕ್ಕಳಿಲ್ಲ ಏನ ನೀನು ಮಕ್ಕಳ ಕೇಳ್ಬಿಡ್ತೀಯಪ್ಪ ಏನೋ ದಡಬಡ ಹಚ್ಚಿ ಅಲ್ಲ ಇಲ್ಲ ಚಿಗವ ಹೊರಗೆ ಜಗ್ಗಿ ಮಳಿ ಗುಡುಗು ಇದು ಹತ್ಬಿಡೈತಿ ಮತ್ತೆ ಅಲ್ಲಿ ಮಕ್ಕಳಕ್ಕೆ ಆಗಲ್ತ ಅದಕ್ಕೆ ಒಳ ಬಂದು ಮಕ್ಕಳಂತ ಚಾಪಿ ಹುಡುಕಕತ್ತಿದ್ದೆ ಹೊರಗೆ ನೀನು ಅಂಗದ ಮಕ್ಕೋತೀಯ ಕಟ್ಟಿ ಮೇಗಲ್ಲನೆ ಹೋಗ್ ಮಕ್ಕ ಹೋಗ ಈ ಚಿಗವ ಅದು ಮಳಿ ಈ ಕಡೆ ಕಟ್ಟಿಗೆ ಹಿಂಗೆ ಎದುರು ಹೊಡೆಯಕತ್ಬಿಟ್ಟೈತಿ ಒಳ ಕಟ್ಟಿಗೆ ಬರಕತ್ಬಿಟ್ಟವು ನೀರು ನಾನು ನೋಡಿದೆ ಎಷ್ಟೋ ತನಕ ಪೂರ ಕಟ್ಟಿಗೆ ನೀರೆಲ್ಲ ಒಳಗ ಹಂಗಾಗಿ ಮತ್ತೆ ಸುಮ್ಮನೆ ಅಲ್ಲಿ ಮಕ್ಕೊಂಡು ಉಪಯೋಗಿಲ್ಲ ಅಂತಂದು ಅದಕ್ಕೆ ಒಳ ಬಂದೆ ಏನಂತ ಸೆಡದುಕ್ಕಿದ್ದೇನೆ ಮಳಿ ಏನ್ ಹಂಗ 24 ತಾಸು ಹೊಡಿತೈತೇನೆ ಏನೋ ಒಂದು ತಾಸು ಬರುತ್ತಾ ಹೋಗುತ್ತೆ ಅಲ್ಲೇ ಮಕ್ಕೊಡ್ರು ಒಂದು ಮೂಲೆಯಾಗ ನಡೀತಿದ್ದಿಲ್ಲನೆ ಇಲ್ಲಿ ಮಕ್ಕೊಬಿಡಪ್ಪ ನಾ ಹೇಳಕತ್ತೀನಿ ನೋಡಿ ಹೊರ ಕಟ್ಟಿ ಮ್ಯಾಗ ಮಕ್ಕಳು ಅಲ್ಲ ಹುಡುಗರು ಬಡುಗರು ನಾವು ಎಲ್ಲರೂ ಆ ಕಡೆ ಬಚ್ಚಲ ಐತಿಲ್ಲ ಬಚ್ಚಲಕ್ಕೆ ಹೋಗ್ಬೇಕು ನಾವು ನಿನ್ನ ಅತಿ ಕತ್ತಲ ನೀನು ತುಳ್ಕೊಂಡು ಹೋಗಂಡೇನೆ ಇರೋದೊಂದು ತಟ್ಟೆ ಜಾಗ ಐತೆ ಅದ್ರ ಬರೀ ನೀನ ಮಕ್ಕೊಂಡ್ರೆ ಹೋಗಿ ಕಟ್ಟಿ ಮಕ್ಕ ಹೋಗ ಹುಡುಗರು ಅಡ್ಯಾಡ್ತಾವ ನಾ ಅಡ್ಯಾಡ್ತೀನಿ ಸುಮ್ಮನೆ ಇದಕ್ಕೆ ಬೇಕು ಬಿದ್ದು ಮತ್ತೆ ನಡಗಡೆ ಮಾಡ್ಕೊಳ್ಳಂದೇನೆ ಹೋಗು ಮಕ್ಕಳು ಇಲ್ಲ ಚಿಗವ ಆ ಕಡೆ ಅದು ಐತಿಲ್ಲ ಕಪಾಟ್ ಮೂಲೆಗೆ ಆ ಕಡೆ ಸೈಡಿಗೆ ಚಾಪಿ ಹಾಕೊಂಡ್ ಮಕ್ಕೋತೀನಿ ಇಲ್ಲ ಅಂದ್ರೆ ಭಾಳ ಥಂಡಿ ಆಗತೈತಿ ಯಾಕೆ ಏನು ಇವತ್ತು ಜಗ್ಗಿ ಸುಸ್ತು ಆಗತೈತಿ ತಲೆ ನೋವು ಒಂದು ಹತ್ಬಿಡೈತಿ ಮತ್ತೆ ಈಗ ಮಳೆ ತೋರಿಸ್ಕೊಂಡೆ ಅಂದ್ರೆ ಮತ್ತೆ ತಲೆ ಚಿಟಿ ಅಂತೈತಿ ಮತ್ತೆ ಸುಮ್ಮನೆ ಯಾಕೆ ಬೇಕಂತ ಅದಕ್ಕೆ ನಾಲ್ಕು ಸೈಡ್ ಮಕ್ಕೊಂತ ಹಿಂಗಾಸಿ ಗಾಡಿ ಇಡೋದು ಹೋಗ್ರಿ ಅಂತ ಯಾಕೆ ನಾ ಹೇಳಿದ್ದೀನಿ ಒಟ್ಟೆ ಕೇಳಿ ಹೋಗ್ಕೊಳ್ಳೋಣ ತಡಿ ಅವ್ರನ್ನ ಕರಿತೀನಿ ಅಂದ್ರೆ ನಿನಗೆ ಅದೇನ ಅಂತಾರಲ್ಲ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹಂಗಾದ್ರೆ ನಿನಗೆ ಬುದ್ಧಿ ಬರೋದು ಮಾತಿನ ಪೆಟ್ಟು ನಿನಗೆ ಹತ್ತಲ್ಲ ರೀ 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 ಬರಲಿತ್ತೀನಿ ಏನು ಕೇಳಬರಲಿತ್ತೀನಿ ಮಗನ ಏನ ಮರೆಯ ಮಕ್ಕಳ ಬಿಡಂಗಿಲ್ಲ ಒಂದು ಸ್ವಲ್ಪ ಸಾಕಾಗಿಬಿಟ್ಟು ಬೆನ್ನು ಹಚ್ಚಿದ್ರೆ ಸಾಕಪ್ಪ ರಾತ್ರಿ ಹೊತ್ತು ಮಕ್ಕೊಂಡು ನಿದ್ದೆ ಮಟ್ಟ ಸಾಕಂಗೈತೆ ಬಣ್ಣ ಹೇಳಕತ್ತಾವ ಏನು ನಿಮ್ದು ನನ್ನೇನು ಕೇಳ್ತೀರಿ ಇಲ್ಲಿ ನಿಮ್ಮ ಮಗ ಅದನ್ನ ಕೇಳ್ರಿ ಏನ್ ಆರಾಮೆ ಏನಿಂದ ಮುಂಜಾನೆ ಒಂದು ನಮ್ನಿ ಈ ಒಂದು ನಮ್ನಿ ಸಾಕಾಗಿ ಹೊರಟೈತಾಗ ಹೊತ್ತು ಮಣಿಗಿದ ಮ್ಯಾಗ ಅದೊಂದು ಜಗಳ ಒಂದು ಅತ್ತಾಗ ಏನಿಂದ ಏನಿಲ್ಲಪ್ಪ ಹೊರಗೆ ಮಳಿ ಬರತ್ತಲ್ಲ ಇಲ್ಲಿ ಒಳಗೆ ಕಪಾಟಿನ ಸಂಜೆ ಮಕ್ಕೋತೀನಿ ಅಂದ್ಯಾ ಚಿಗವ ಇಲ್ಲ ಹೊರಗೆ ಮಕ್ಕೋ ಅನ್ಲ ಸ್ವಲ್ಪ ಯಾಕೆ ಆರಾಮಿದ್ದಿಲ್ಲ ಅದಕ್ಕೆ ಇಲ್ಲೇ ಮಕ್ಕೋತೀನಿ ಥಂಡಿ ಆಗತೈತಿ ಮೊದಲೇ ಬೇರೆ ಮಳಿ ಬರತೈತಿ ಯಾಕೆ ಜ್ವರನೂ ಬಂದಂಗೆ ಅದಾವು ಅದಕ್ಕೆ ಇಲ್ಲೇ ಮಕ್ಕೋತೀನಿ ಅಂದ್ರೆ ಚಿಗವ ಬೇಯಾಕತ್ತಾವ ಅಲ್ಲ ರೀ ನೀವೇ ಹೇಳ್ರಿ ಬಚ್ಚಲಿ ಕಡೆ ಐತಿಲ್ಲ ಹೆಣ್ಣು ಹುಡುಗಿನ ಹೊರಗೆ ಹೋಗತ್ತೆ ನೀವು ಗಂಡರು ಒಟ್ಟು ಗಂಡ್ಮಕ್ಳು ಒಟ್ಟು ಬಾಗಿಲು ತಕೊಂಡು ಹೊರಗೆ ಹೋಗ್ಬೋದು ಆ ಹುಡುಗಿ ಎಲ್ಲ ಹೋಗ್ಬೇಕು ಬಚ್ಚಲಕ್ಕೆ ಅದಕ್ಕೆ ನಾನು ಎಲ್ಲಿ ಹೋಗ್ಬೇಕು ಇಲ್ಲ ಎಲ್ಲ ಬಚ್ಚಲಿರೋದು ಹಿಂಗಾಶ್ ಹೋಗ್ಬೇಕು ಹೋದಿಲ್ಲ ಮತ್ತೆ ಡೈರೆಕ್ಟ್ ಎಲ್ಲರ ಕಾಲಾಗ ತುಳಿದು ಇದನ್ನ ಮತ್ತೆ ನೋಡ್ಲಾರ್ದ ಕತ್ಲ ಮೊದಲ ಕರೆಂಟ್ ಇಲ್ಲ ಚಿಮ್ಮನ್ ಬೆಳಕು ಈ ಚಿಮ್ನಿ ಏಟತ್ತದ ಹೋತಂದ್ರೆ ಜಾರ್ ಹೊತ್ಕೊಂಡ್ಬಿದ್ರೆ ತಲೆ ಹೊಡ್ಕೊಳ್ಳೋದಿಲ್ಲ ಬೆನ್ನು ಹೊಡ್ಕೊಳ್ಳೋದು ಎದಕ್ಕೆ ಬೇಕು ಒಟ್ಟು ಹೊರ ಮಕ್ಕೊಂಡ್ರಲ್ಲ ಹೇಳ್ರಿ ನೀವು ಚಂದ ಅಲ್ಲ ಅದು ನಿಮ್ಮ ಚಿಕ್ಕವಷ್ಟು ಹೇಳಕತ್ತಾಳಲ್ಲ ಆಕೆ ದೊಡ್ಡಕಿ ಏನೋ ಒಂದು ಹೇಳಕತ್ತ ಅಂದ್ರೆ ವಿಚಾರ ಮಾಡಿ ಹೇಳ್ತಾಳೆ ಅಷ್ಟಿಲ್ಲ ನಿನಗೆ ಸೊಕ್ಕು ಜಿಗ್ಗಿ ಬಂದೈತೆ ನಿನಗೆ ಅದೇನ ಅಂತಲ್ಲ ಸುಗ್ಗಿ ಹಬ್ಬದಾಗ ಕಾಗಿಗೆ ಸೊಕ್ಕು ಬಂದಿತ್ತಂತಲ್ಲ ಹಂಗಾಗೈತೆ ನಿನಗೆ ಸೊಕ್ಕು ಮುರಿಬೇಕಾಗೈತಿ ಬಾದು ಸಿಗೈತಲ್ಲ ಬಿದ್ದು ಲೇಟ್ ಅದಕ್ಕೆ ಮಾಡಕತ್ತೀನಿ ನೀನು ತಗೋರಿ ಬಾರ್ಕೊಲ್ಲ ಅಂದ್ರೆ ಬುದ್ಧಿ ಬರತ್ತಿತ್ತಗ ಸಾಕಾಗಿ ಹೋಗ್ಬಿಟ್ಟೈತೆ ನನಗೂ ಗೊತ್ತಾಗ ಏನಾರ ಒಂದು ಮಾಡಿದ್ರೆ ಏನಾರ ಒಂದು ಮಾಡ್ತಾನೆ ಮತ್ತೆ ನಾ ಏನಾರ ಅಂದ್ರೆ ಏಟ ಅಲ್ಲಿ ಮಲ್ತಾ ಇಲ್ಲ ನಾನು ಒಳ್ಳೇದು ಮಾಡಿದ್ರು ಮಂದಿ ಕಡೆಗೆಲ್ಲ ಕೆಟ್ಟದಕ್ಕೆ ಕಾಣ್ತೈತಿ ಇತಗೂ ಕೆಟ್ಟದಕ್ಕೆ ಕಾಣ್ತೈತಿ ಪುಣಾತ್ಮ ಊರಾಗೆಲ್ಲ ಏನು ಹಬ್ಬಿಸ್ಕೊಂತ ಬರ್ತಾನೆ ಏನ ಎಲ್ಲ ಹೋಗಿ ಮಾತಾಡ್ಬೇಕಾದ್ರೆ ಚುಚ್ಚೆ ಮಾತಾಡ್ತಾರೆ ನನಗೆ ಇವ ರಾಮ ಪಾಪ ಒಳ್ಳೆತವ ರಾಮನ್ ಚೆನ್ನಾಗಿ ನೋಡ್ಕೊರ್ವಾ ನಿನ್ನ ಮಕ್ಕಳು ಸರಿ ನೋಡ್ಕೊರ್ವಾ ಅಂತ ಹೇಳ್ತಾರೆ ಏನಕ್ಕೆ ಇದನ್ನ ಬೇರೆ ನೋಡ್ಕೊತಿದ್ದೇನೆ ಬೇರೆ ನೋಡಂಗಿತ್ತಂದ್ರೆ ಇದನ್ನೇ ಕಿಲ್ ಮನೆಗೆ ಇಟ್ಕೋತಿದ್ದೆ ಯಾವಾಗ ಮದ್ದು ಹೊರ ಕೊಡಿಸ್ತಿದ್ದೆ ಆತ್ಬಿಡು ಚಿಕ್ಕ ಸಿಟ್ಟಾಬೇಡ ನಾ ಹೊರಗೆ ಮಕ್ಕೋತೀನಿ ಬಿಡು ಇದನ್ನ ಮೊದಲು ಮಾಡಿದಾಗಿದ್ದಿಲ್ಲ ಇಷ್ಟೆಲ್ಲ ರಂಪಾರಾಮಾಯಣ ಮಾಡಿ ನಿಮ್ಮ ಅಪ್ಪ ಮಕ್ಕೊಂಡತನೆ ಬಿಸಿ ಇಷ್ಟ ಸಿಟ್ಟಿಗೆ ಬಿಸಿ ನಿದ್ದೆ ನಿಚ್ಚಳಾಗಿ ಹೋತು ಇನ್ನು ನಿದ್ದೆ ಹತ್ತದವಾಗ ಏನ ಮತ್ತೆ ಮುಂಜಾನೆ ಅಡಿಗೆ ಬಡದಾಡ್ ಮಾಡ್ಬೇಕು ಮತ್ತೆ ಊಟ ಅಂತ ಬರ್ತಿದ್ದೆ ಹಂಗ ಸಾಕಾಗಿ ಹೋಗ್ಬಿಟ್ಟೈತಿ ಹೋಗ ಜಲ್ದಿ ಮುಂಜಾನೆ ನಸಿನಿಗೆ ಬಡ ಹಾಲಿಂಡಿ ಅಷ್ಟು ಕಾಯಿಪಲ್ ಮಾಡ್ಕೊಂಬಾ ಆತ್ ಚಿಗವ ಓಕೆ ಏನ್ರಿ ಇತ್ತಂದು ಭಾಳ ಆಗೈತೆ ಐತಂದ ಅವಾಗ ಒಟ್ಟು ಮಗ್ಲ ಮುರಿರಿ ಅಂದ್ರೆ ದಾರಿಗಿರ್ತಾನ ಆತ್ ನಾ ಮರೈತಿ ನೀನು ಜಿಗ್ ಬಾ ಅಯ್ಯೋ ಚಾಪಿ ಚಗರ ಇಟ್ಕೊಳ್ಳಲ್ಲ ಒಳಗಿಟ್ಬಿಟ್ಟೆ ನಾನು ಒಯ್ದು ಸರಿ ಚಿಗವ ಅಪ್ಪ ಚಾಪಿ ಚದರ ಕೊಡಪ್ಪ ಚಿಗವ ಚಾಪಿ ಚದರ ಅಲ್ಲೇ ಕಪಾಟಿನ ಮುಂದೆ ನೋಡು ಕೊಡು ಲೇ ಮುಸ್ಲಿಮ್ ಮಗನ ಸುಮ್ಮನೆ ಮಕ್ಕೋತಿ ಏನು ಮೊದಲೇ ಜಾಡ್ಸಿ ಬಂದು ಏನು ಹುಡುಗಟ್ಟಚ್ಚಿ ನೀನು ಮಕ್ಕಳಕ್ಕೆ ಬಿಡೋದಿಲ್ಲ ನೆಮ್ಮದಿ ನಿಂತ್ರ ಹಂಗಬೇಕು ಹೋಗ ಸೊಕ್ಕ ಜಗಿಗೆ ತಗೊಂಡಿದ್ದೆ ಸೊಕ್ಕ ಮುರಿಬೇಕಂದ್ರೆ ಮತ್ತೆ ಹಿಂಗಾಗಬೇಕು ಸುಮ್ಮನೆ ಬಿಡ್ಕೊಂಡು ಆಗಿದ್ದಿಲ್ಲ ತನ್ನ ಒಳ ಬಡ್ದು ಈಗ ಮತ್ತೆ ಹೋಗಿ ಮಕ್ಕೊಂಡಾರ ಹೊಳ ಬೆಳ ಎಬ್ಸಕ ಈ ಮನ್ಯಾಗ ನೆಮ್ಮದಿಲಿಂದ ಮಕ್ಕಳಕ್ಕೂ ಇಲ್ಲ ಒಂದು ನೆಮ್ಮದಿಲಿಂದ ಇರಕ್ಕೂ ಇಲ್ಲ ಇಲ್ಲಿಂದ ಬೇಡ ಅದೇನೋ ಅಂತಾರಲ್ಲ ಹಾಲೆ ಹೋಗ ಮಾರಿ ತಂದು ಮನೆಗೆ ಹುಡ್ಸ್ಕೊಂಡಂಗೆ ಆಗೈತಿ ಗಿಡ ಗಂಟು ಬಿದ್ಬಿಟ್ಟಿತ್ತ ಯಾವ ಜನ ಕರ್ಬೇಕು ತಂದು ಅಂದು ಮಕ್ಕಳು ಸುಮ್ಮನೆ ಒಳ್ಳೆ ದರಿದ್ರ ನನಗೊಳೆ ನೆಮ್ಮದಿ ಅನ್ನೋದಿಲ್ಲ ನೋಡಿ ಜೀವನದಾಗ ತಂಡಿ ಅವ ಕಾಲೆಲ್ಲ ತಣ್ಣ ಜುಣ ಅನ್ನಕತ್ತು ತಂಡಿ ಎಷ್ಟಿತ್ತು ಹೊರಗೆ ಮಳೆ ಬರೀ ಜುಬ್ರು ನೀರು ಹಂಗೆ ಚುಮ್ಕಿಸ್ತೈತಿ ಎಲ್ಲಿ ಮಕ್ಕೊಲ್ಲಪ್ಪ ನಾನು ಕಟ್ಟಿ ಮೇಲೆ ಮಕ್ಕಂಡ್ರೆ ಕಟ್ಟಿ ಎಲ್ಲ ನೀರು ತುಂಬಿಟ್ಟೈತಿ ಈ ಕಲ್ಲು ಇಲ್ಲೇ ಮಕ್ಕೋತೀನಿ ತಡಿ ಕಲ್ಲು ಜುಮ್ ಅಂತ ತಾಯಿಸಿದಂಗೈತಿ ಎಲ್ಲಿ ಮಕ್ಕೊಲ್ಲಿ ಕಲ್ಲು ಜುಮ್ ಅಂತವು ಕಲ್ಲು ಚಳಿ ಜ್ವರ ಬಂದು ಅನ್ಸುತ್ತೆ ಓದ್ಕೊಳಕಂದ ಏನು ಇವ್ವ ನೀನು ಬಿಟ್ಟು ಹೋಗಿ ನಾನು ಎಂತ ಅನ್ಭವಿಸಕತ್ತೀನಿ ತಾಯಿ ಇಲ್ಲದ ಮಕ್ಳು ಇರಕ್ಕೆ ಸಾಧ್ಯನೇ ಇಲ್ಲ ಎಷ್ಟು ದೊಡ್ಡವರಾದ್ರೇನು ಏನಾದ್ರೇನು ತಾಯಿ ಬೇಕು ಮಕ್ಕಳಿಗೆ ಇವ್ವ ತಂಡಿ ಮೈಕೆ ಪ್ಯಾನಿ ದೇವ್ರೆ ಅಲ್ಲ ರಾಮೆ ಎಷ್ಟರ ಸೊಕ್ಕಿರ್ಬೇಕಲ್ಲ ನಿನಗೆ ಭಾಳ ಇಟ್ಬಿಡು ನಿನಗೆ ನಿನಗೆ ಅಪ್ಪ ಅವ ಚೆಂದ ನೋಡ್ಕೊಂಡಿದ್ರೆ ಇನ್ನ ಎಟ್ಟಿರ್ತಿತ್ತಾನೆ ಇಷ್ಟು ಅಡ್ಡು ಹೊಡಿತೀನಿ ನೀನು ಯಾಕೆ ಬೇಯಮ್ಮ ನಾನೇನು ಮಾಡಿದ್ನಿ ಏನು ಮಾಡಿಯಾ ಅಲ್ಲಲ್ಲ ಎಷ್ಟು ಚಿಂಡಿರ್ಬೇಕು ನಿನಗೆ ಅಲ್ಲ ಇದಂದು ಯಾರು ಸಿಡಪ್ಪಂದು ಹೊಲದಾಗ ನಾನೇನು ಬೇಸಕ್ಕೆ ಬೇಕಂತ ಬಿಟ್ಟಿದ್ದೇನೆ ಅವು ಬಗ್ಲಿಲ್ಲ ಅದ್ರಾಗ ಸುಡುಗ ಕ್ವಾಣ ಒಂದು ಕಟ್ಬಿಟ್ಟೆ ಎಮ್ಮಿ ಅದು ಒಂಥರ ಯಮಧರ್ಮಂದು ಕ್ವಾಣ ನಮ್ಮನಿ ಏಟಪ್ಪ ನೋಡಿದ್ ಬಿಟ್ಟವನು ಓಸು ಎಲ್ಲ ಹೆಣ್ಣು ಎಮ್ಗಳು ಹೊಲ ಹೊಡಕ್ಕೆ ಹೋಗವು ಮತ್ತು ನಾನೇನು ಮಾಡಲಿ ನಿಮಗೆ ಹೋಗವಿಲ್ಲ ಮತ್ತೆ ನಾನು ಹಂಗೆ ಹೋಗಪ್ಪ ಹೊಡ್ಕೊಂಬರಕ್ಕೆ ಹೋಗಿ ಒಂದು
ಸಾಲಕ್ಕೆ ದಂಡ ಅಲ್ಲೇನ್ ಪೀಕ್ ಎಲ್ಲ ಇಟ್ಟು ಇದು ಲಾಸ್ ಆಗೈತಲ್ಲ ಆ ದಂಡ ಕಟ್ಬೇಕಂದ ನನ್ನ ಮಗ ನನ್ನ ಸೊಸಿನೋ ನನಗೆ ಒಂದು ನಮ್ನಿ ಹೆಂಗಂದ್ರೆ ಹಂಗೆ ಮಾಡಿದ್ರೆ ಗೊತ್ತೇನೆ ಮೊದಲೇ ನಾವು ಸೊಸಿ ಕೈಯಾಗ ಮಗನ ಕೈ ಸಿಕ್ಕೊಂಡಿರ್ತೀವಿ ತುತ್ಕೂಳು ಬೆಟ್ಟಾಗೋದು ಕಷ್ಟ ಆಗಿರ್ತೈತಿ ಮತ್ತು ನೀ ನಂದು ಯಾಕಲ ನಿನ್ನ ಮೇಲೆ ಹಾಕೊಂಡಿದ್ರೆ ಗಂಟು ಹೋಗಿತ್ತಾನೆ ಅಯ್ಯೇ ಬೇಡ ಹೆಂಗೋ ಬಸ್ ನಿನ್ನ ಎಮ್ಮಿನ ಅಂತ ಹೇಳಿದ್ನಂತಲ್ಲ ನಂದಂತ ಯಾಕೆ ಹೇಳ್ಕೊಟ್ಟಿ ಅದು ಯಮ್ಮ ಅಲ್ವೇ ನಮ್ಮಪ್ಪನ ಇದ್ದ ಅಲ್ಲೇ ಹೊಲ್ದಾಗ ನಾವು ಗಿಡ ಕಟ್ಟಿಯಕ್ಕೆ ಮೇಯ್ಸಕತ್ತಿದ್ವಿ ಮತ್ತೆ ನಮ್ಮಪ್ಪ ಸುಳ್ಳ ನನ್ನ ಬೈದ ಬಡಿಯಕ್ಕೆ ಬಂದ ನಾನೇನು ಹೇಳಿದ್ದಿಲ್ಲ ಇವರು ಜಯಕ್ಕರ್ ಬಂದ್ರು ಅವ್ರು ಬಂದು ನೀ ಏನೋ ಅವ್ರ ಕೂಟ ಮಾತಾಡ್ಕೊಂತ ಯಾಕೆ ಹೋದ್ ಮೈ ತಿನ್ನೋಲ್ಲ ಬಿಡು ಆತಾಗ ಅಂದೆ ಅಂತ ಹೋಗಿದ್ದು ಅವ್ರು ನೋಡಿದ್ರಂತೆ ಅದಕ್ಕೆ ಅವ್ರು ಹೇಳಿದ್ರು ನಾ ಹೇಳಿಲ್ಲ ಓ ಈ ಜೈ ಕಿತಾಪತ್ತೇನೆ ಇದು ಮಾಡ್ತೀನಿ ಕಿನ್ ಎಷ್ಟು ದೇಳಕ್ಕಿ ಬೆಂಡ್ಲಿ ಅಲ್ಲ ನಿನ್ನೆ ಕಟ್ಟಿಗೆ ಮಾಡಕ್ ಬಂದಿಲ್ಲ ಸುಮ್ಮನೆ ಮುಚ್ಕೊಂಡು ಕಟ್ಟಿಗೆ ತೊಗೊಂಡು ಹೋಗಿದ್ರ ಆತ ತನಗೇನಿಲ್ಲ ಬಂದು ಹೇಳೋ ಇರತನ ಮಾಡ ಅಂತ ಹೇಳಿದ್ರನ ಮತ್ತೆ ಬೆಂಕಿ ಹಚ್ಚಿದ್ದಲ್ದನ ಮಾಡ್ತೀನಿ ಇಲ್ಲೋಡ ರಾಮೇ ಮತ್ತೆ ನಮ್ಮ ಎಮ್ಮೆಗಳು ಏನಾರ ಹಂಗೇನಾರ ಹೊಲದ ಕಡೆ ನಿಮ್ಮ ಕಡೆ ಬಂದ್ರೆ ಕೋಣ ನೋಡಕ್ ಬರ್ತಾವು ಒಟ್ಟು ನೋಡ್ಕೊಂತಿರು ನೋಡಿ ಅಲ್ಲೇ ಎಲ್ಲಾರ ಒಟ್ಟು ಮೇಯ್ಸಕ್ ಬಿಡು ನಮ್ಮ ನಿನ್ನ ಜೊತೆಗೆ ನಮ್ಮ ಒಂದಿಟ್ಟು ಮೇಯ್ಸ ಪುಣ್ಯ ಬರುತ್ತೆ ಹಂಗೆ ಮಾಡಿದ್ರೆ ಹೆಂಗೆ ನೋಡು ಹಂಗೆ ಮಾಡು ಈ ಸಲ ನಂದು ತಂದೆ ತಾಯಿ ಇಬ್ರು ಪ್ರೀತಿ ಇಲ್ಲ ತಾಯಿ ಅಂತೂ ಮೊದಲ ಸತ್ತೋದ್ಲು ಮತ್ತೆ ಪುಣ್ಯ ಬರುತ್ತೆ ಮುಂದಿನ ಜನ್ಮಕರ ನಿಮ್ಮ ತಾಯಿ ತಂದೆ ಜೊತೆ ಇರ್ತಾರೆ ಯಮ್ಮ ನಮ್ಮಪ್ಪ ಬೈತನ್ ಬೇ ನಿನ್ನ ನನಗೆ ಬಡ್ದಾನ ಮನ್ಯಾಗೂ ಹಾಕ್ಕೊಂಡು ಬದ್ದಾನ ಅಯ್ಯೋ ಮನ್ಯಾಗ ನಮ್ಮ ಚಿಗವನು ಕೂಳ್ ಹಾಕಿಲ್ಲ ನಿನ್ನೆ ಇಡೀ ದಿವಸ ಊಟಿಲ್ಲ ನೀ ಮಾಡೋದಿರ್ಲಿ ನಾನು ಅನ್ಭವಿಸ್ಬೇಕು ಯಮ್ಮ ನನ್ನ ಕೈಲಾಗಲ್ವಾ ನಾನು ಇವು ಎರಡನ್ನ ನೋಡ್ಕೊಳ್ಳೋದೇ ರಗಡಾಗುತ್ತೆ ಆಮೇಲೆ ಈಗ ಹೊತ್ತಾಗುತ್ತೆ ನಾನು ಇನ್ನ ಹಾಲು ಹಿಂಡ್ಕೊಂಡು ಹೋಗಿ ಕಾಯಿಪಲ್ಲೆ ಮರಕ್ಕೆ ಹೋಗ್ಬೇಕು ನಾನು ಇಲ್ಲಾಂದ್ರೆ ನಮ್ಮ ಚಿಗವ ನಂಗೆ ಒತ್ತಳ ನಾವಲ್ಲ ನೀನು ನೋಡ್ಕೊ ನಾನು ನೋಡ್ಕೋತೀನಿ ನನ್ನ ತಂಟಿಗೆ ಬರ್ಬೇಡ ನೀನು ಅಯ್ಯೇ ಬಾಡೆ ಊರ್ ಬಾಡೆ ಬಾರಿ ಕಲ್ತಿ ಬಿಡಪ್ಪ ಮೊದಲು ಹಿಂಗಿದ್ದಿದ್ದಿಲ್ಲಲ್ಲ ಭಾಳ ಮಾತಾಡಕತ್ತಿದಿ ದೊಡ್ಡತೆಗೆ ನೋಡಿ ಈಗ ಸಣ್ಣತಿದ್ದಾಗ ನಮ್ಮ ನೀನು ಓಟು ಕಾಯ್ಕೊಂಡ್ ಬಂದ ಮನೆ ಬಂದು ಕಟ್ಟಿಕ್ಕಿದ್ದಿ ಈ ಭಾಳ ಮಾಡಕತ್ತಿ ಮಾತಾಡಕತ್ತಿ ಆಗ್ಲಿ ನಾನು ಹೆಂಗ್ ಮಾಡ್ಬೇಕಂತ ಗೊತ್ತೈತಿ ಯಮ್ಮ ಅವಾಗ ಬರೀ ಎಮ್ಮೆ ಅಷ್ಟೇ ಕಾಯ್ಕೊಂಡು ಹೋಗಿದ್ನಲ್ಲ ಹೋಲ್ಬಿಡು ಅಮ್ಮ ತ್ರಾಸ ಯಾಕಂತಂದು ಹೋಗಿ ನಾನು ಕಾಯ್ಕೊಂಡು ಮೇಯಿಸ್ಕೊಂಡು ಬರ್ತಿದ್ದೆ ಈಗ ಅಪ್ಪ ಬೇರೆ ಎಲ್ಲಿ ಹೋಗ್ಬೇಡ ಹೊಲದ ಬದುನಿಗೆ ಬೇಯಿಸು ಆಮೇಲೆ ಹೊಲದಾಗೂ ಕೆಲಸ ಮಾಡ್ಬೇಕು ನಾನು ಅದಕ್ಕೆ ಹೊಲ ಕರ್ಕೊಂಡು ಹೋಗಿರ್ತಾನೆ ನಮ್ಮಪ್ಪ ಅಲ್ಲಿ ಹೊಲದಾಗ ಕೆಲಸ ಮಾಡಕ್ಕೆ ಅಲ್ಲಿ ಕಾಯಿಪಲ್ಲೆ ಎಲ್ಲ ಇದು ಮಾಡುವ ಹರಿಬೇಕು ಕಾಯಿಪಲ್ಲೆ ಬೀಜ ಊರ್ಬೇಕು ಮತ್ತೆ ಬೇರೆ ಆಮೇಲೆ ಹೊಲದಾಗೂ ಕಳೆ ತೆಗೆವು ಅವು ಇವು ಅಂತಂದು ಜಗ್ಗಿ ಕೆಲಸ ಇರ್ತಾವು ನಮ್ಮಪ್ಪ ಹಂಗ ನನ್ನ ಮೊದ್ಲಿನ ಹಂಗೆ ಸಣ್ಣ ಹುಡುಗಂತ ಬಿಡಲ್ಲ ಅವಾಗ ಸಣ್ಣತಿದ್ದೆ ಬರೀ ಎಮ್ಮೆ ಕಾಯ್ಕೊಂಬರೋದು ಒಂದೇ ಇತ್ತು ಈಗಿದ್ರೆ ಈ ಜಗ್ಗಿ ಕೆಲಸದ ಗೊತ್ತಾನು ಈಗ ನೋಡಿ ಮತ್ತೆ ಕಾಯಿಪಲ್ಲೆ ಮಾರಕ್ಕೆ ಹೋಗ್ಬೇಕು ಹಾಲು ಕೊಟ್ಬಿಡಕ್ಕೆ ಹೋಗ್ಬೇಕು ನಾನು ಎರಡು ಮಾಡ್ಬೇಕು ತಡಿಯಮ್ಮ ನೀ ಮಾತಾಡ್ಕೊಂಡು ತಿಂದ್ರ ಮತ್ತೆ ನನಗೆ ಮನೆ ನಂಬಿಗೋ ನಾನು ಒತ್ತಾಳ ನಾನು ಹೋಗ್ತೀನಿ ತಗೋ ಅಯ್ಯೋ ದೇವ್ರೇ ಇವನ್ ನಂಬ್ಕೊಂಡು ಎರಡು ಎಮ್ಮಿದ್ದು ಮತ್ತೆ ಸಾಲದಕ್ಕೆ ಇನ್ನು ಎರಡು ಎಮ್ಮಿ ತಂದು ಕಟ್ಟಿದೆ ಹೆಂಗೋ ಪುಕ್ಷಟ್ಟೆ ದನ ಕಾಯಕೊಬ್ಬ ಸಿಕ್ಕಣ ಅಂತೇಳಿ ಹೋಗಿ ಚಂದಾಗಿ ಮೇಯ್ಸ್ಕೊಂಡ್ಬರ್ತಿದ್ದ ನಾನು ನೆಟ್ಟಗೆ ಹಾಲಿಂಡಿ ರೊಕ್ಕ ಮಾಡ್ಕೊತಿದ್ದೆ ಈಗ ಈ ಎಮ್ಮಿನ ಮನೆಯಾಗ ಕಟ್ಕೊಂಡ್ರೆ ತಿನ್ನಂಗಿಲ್ಲ ಕೂಳಿವು ಭಾಳ ಬೆರಿಕೆವು ಎಮ್ಮಿಕೊಂಡು ಹೊಲಕ್ಕೆ ಹೊಡ್ಕೊಂಡು ಹೋಗ್ಬೇಕು ಅಲ್ಲಿ ಎಲ್ಲರ ಹಸೆ ಹುಲ್ಲು ಇದ್ರೆ ತಿನ್ನಕ್ಕೆ ಹೋಗ್ಬೇಕು ಸಾಲದಕ್ಕೆ ಅವ್ರ ಹೊಲದಾಗ ಹೋಗ್ಕೊಂತಾವ ನಾವು ನಾಳೆ ಹೊಡ್ಕೊಂಡು ಹೋಗ್ಲಿ ಈಗ ತಿನ್ನಕ ಯಪ್ಪ ಮನ್ಯಾಗ ಬೇಸಕ್ಕಿಲ್ಲ ಹೊರಗೆ ಹೋದ್ರೆ ನನಗೆ ಬಗ್ಗಂಗಿಲ್ಲ ನನ್ನ ಸೊಸಿ ಮಗ ನನಗೆ ಬಾಯ ಬೂಟ್ ಇಟ್ಟ ಬಿಡ್ತಾರೆ ಸಾಕಾಗ್ಬಿಟ್ಟೈತೆ ಅವ್ರಿಗೂ ನನ್ನ ಸಲುವಾಗಿ ಏನಂತ ಅವ್ರು ಮಂದಿ ದಿನ ಬೆಳಗಾರ ಹೇಳಕ್ಕೋಕ್ಕಾರ ನಾನು ಎಮ್ಮಿ ಮಾರ ಅಂತ ಗಂಟು ಬಿದ್ದಾರೆ ಮಾರಿದ್ರೆ ನನ್ನ ಕೈಯ ರೊಕ್ಕಾಗಲ್ಲ ನನ್ನ ಮಗಳಿಗೆ ಯಾವಾಗಾರ ಬಂದಾಗ ಒಟ್ಟು ಕೈ ಖರ್ಚಿಗೆ ಎದಕ್ಕಾರ ಕೊಡಕ್ಕೆ ಬೇಕಲ್ಲ ಮತ್ತು ನಂದಂತೂ ಒಂಚೂರು ರೊಕ್ಕ ಬೇಡನ ಏನಾರ ಮಾಡ್ಬೇಕು ಇದ್ದಾಗ ಒಟ್ಟು ಕುಸ್ಲಾಯಿಸ್ಬೇಕು ಇಲ್ಲಾಂದ್ರೆ ಹೆಂಗ ಒಂದು ಮಾಡ್ಬೇಕು ಎಮ್ಮಿ ಮರ ಸುಳ್ಬಿಡು ಬಂದ್ಲಾಡ್ಬಿಟ್ಟು ಜೈ ಇಲ್ಲೇ ಬಂದ್ತರಿ ಬೇಲಿ ಮಾಡ್ತಂತೇಳಿ ನೀನು ಇವತ್ತು ಮಗಕ್ಕೆ ಮಂಗಳಾರತಿನಿ ಎತ್ತು ಕಳಿಸ್ತಂತೇಳಿ ನೀನು ಬಂದೆ ಆಚೆ ಬಾ ನಾನು ನಿನ್ನ ಮನೆ ಹಂತಲೇ ಬರ್ಬೇಕಂತ ಮಾಡಿದ್ ಬಿಡು ನೀನೇ ಬಂದು ಚಲೋ ಮಾಡಿದೆ ಅಲ್ಲೇ ಎಷ್ಟು ತಿಂದಿರ್ಬೇಕಲ್ಲ ನಿನ್ನ ಮೈಯಾಗ ಯಾಕಯ್ಯಮ್ಮ ದಾಡ್ಯಾಗ ಹೋಗಿ ಕರೆದು ತಿಂಡಿ ಎಷ್ಟೈತೆ ಅಂತ ಹೇಳ್ತಿಲ್ಲ ವಯಸ್ಸಿನ ದೊಡ್ಡಕ್ಕಂತ ಸುಮ್ಮನೆ ಬಿಟ್ಟಿನಿ ನಿನ್ನ ಜಗದ ಯಾವ್ಯಾರ ಬೇರೆ ಇಂಥ ಮಾತು ಮಾತಾಡಿದ್ರೆ ಏನಿಲ್ಲ ಅಡ್ಡಿ ಹಿಡಿದು ಮತ್ತೆ ಮೈ ಮೇಲೆ ಕುತ್ಕೊಂಡಕ್ಕೆ ಮತ್ತೆ ತುಪ್ಪಲ ಹಿಡ್ದಂಗೆ ಕೂದಲನ್ನ ಹಿಡ್ಬಿಡ್ತಿದ್ದೆ ಮತ್ತೆ ನಾನು ಯಾಕೆ ಅಲ್ಲ ಅದೇನ ಅಂತಾರಲ್ಲ ಕೆದರ್ ಜಗಳ ತೆಗಿಯಕತ್ತಿಲ್ಲ ಮುಂಜಾನೆ ದ್ಯಾಮ ಕನ್ನೋರು ಬಂದು ಏನು ಹೆಂಗೆ ಕಾಂತೈತೆ ನಾನೇ ನಿನಗೇನು ಜಗಳ ಗಂಟೆ ಕಣ್ಣು ಕಾಡ್ತಾನೆ ಏನಿಂದೆ ಹೌದು ಬಿಡಿಯಮ್ಮ ಅಲ್ಲ ನೀನೇನು ಈ ನಮ್ನಿ ಅಲ್ಲ ದಾರ್ಯಾಗ ಹೋಗ್ರನ್ನ ಕರೆದು ನಮ್ನಿ ಮಾತಾಡ್ತಿ ಏನು ಮಾಡ ಅಂತದ್ದು ಏನ್ ಮಾಡಲ್ಲ ಈ ಬೆಂಡ್ಲಿ ಅಲ್ಲೇ ನೀನೇ ಕಟ್ಟಿಗೆ ಮಾಡಕ್ ಬಂದಿದ್ದಲ್ಲ ಮುಚ್ಕೊಂಡು ಕಟ್ಟಿಗೆ ತಗೊಂಡು ಹೋಗಿ ನಿನ್ ಮನೆ ಇರ್ಬೇಕು ಅಲ್ಲ ಬಂದು ಆ ರಾಮೇನ ಅಪ್ಪನ ಮುಂದೆ ಸೀನ ಮುಂದೆ ಎದಕ್ಕೆ ಹೇಳ್ಬೇಕು ಅಲ್ಲ ಆ ಸೀನ ಬಂದು ಮನೆ ಮುಂದೆ ಬಂದು ನನ್ನ ಮಗ ಸೊಸಿ ಮುಂದೆ ಇಲಾಬಾರ್ದು ಮಾತಾಡಿ ಹಂಗದ ನಿಂತು ಮರೆ ತಗೋಗ್ಯಾನ ಗೊತ್ತಾನ ಬಾಯಿ ಬಂದಾಗ ಮಾತಾಡೋಗ್ಯಾನ ಏನು ಯಾರು ಎಮ್ಮೆ ಕೊಟ್ಟು ಬೇರೆ ತರ ಹೊಲ್ದಾಗ ಹೋಗಿ ಹೆಂಗೆ ಇಲ್ಲನ ಏನೋ ಹಂಗ ಒಟ್ಟು ಹೋಗಿದ್ವಪ್ಪ ಏನು ಹಂಗ ಅದನ್ನ ಹೋಗಿ ಹೇಳತ್ತದೇನು ಹರ್ಕತ್ತಿತ್ತು ನಿಂದು ನೀನ್ ಎಮ್ಮಿ ತುಡುಗಿ ಎಮ್ಮೆದವು ನೀ ಹೆಂಗದಿ ಹಂಗ ಎಮ್ಮಿಗೂ ಅಡ್ಡ ಬುದ್ಧಿ ಕಲ್ಸಿದಿ ಅಲ್ವೇ ಇನ್ನೊಬ್ರು ಹೊಲ್ದಾಗ ಹೋಗಿ ಹಂಗೆ ಬಿಟ್ಟು ತಿನ್ಸಿದ್ರೆ ಮತ್ತೆ ಅವ್ರೆ ಮಟ್ಟಿ ಮೇಲೆ ಬಿಟ್ಟು ಹಾಕೋಬೇಕನ ಅದ ಪೀಕಿನ ಭೂಮಿಯಿಂದ ಹೊರ ಬಂದು ಒಂದ್ ಕಡೆ ನೋಡಿದ್ರೆ ಮಳೆ ಆನವನಿ ಬಂದು ಊರ ಕೊಚ್ಕೊಂಡು ಹೊಟ್ಟೈತಿ ಮನೆ ಎಲ್ಲ ಬಿದ್ದು ಹೊಲ್ದಾಗಿದ್ದ ಪೀಕೆಲ್ಲ ಕೊಚ್ಕೊಂಡು ಹೊಂಟವು ಇಲ್ಲೇ ಮಳೆ ಬಂದಿಲ್ಲ ನಮ್ಮ ಕಡೆ ಬಂದದ ಒಟ್ಟು ಮಳೆಗೆ ಏನೋ ಒಂದು ಪೀಕ್ ಈಗ ಒಟ್ಟು ಭೂಮಿ ಬಿಟ್ಟು ಮ್ಯಾಕೆ ಎದ್ದಾಕತ್ತಾವ ಮತ್ತೆ ಎಮ್ಮ ಕಚ್ಚ ತುಳಿದ್ರೆ ಮತ್ತೆ ಅವ್ರ ಹೊಟ್ಟೆ ಸಿಟ್ಟು ಬರಂಗಿಲ್ಲ ಮತ್ತೆ ಏನ್ ಹಂಗ ಅವ್ರು ರೊಕ್ಕ ಇದು ಮಾಡಿ ಅಷ್ಟೆಲ್ಲ ಬೆವರು ಸುರಿಸಿ ಗೊಬ್ಬರ ತಂದು ಎಲ್ಲ ಕಷ್ಟಪಟ್ಟು ಮಾಡಿರ್ತಾರೆ ರೊಕ್ಕ ಎಲ್ಲ ಮತ್ತೆ ನೀರು ಪಲ್ಲದಂಗಲ್ಲ ಮತ್ತೆ ನಿನಗೆ ನೀ ಸುಮ್ಬಿಡ್ತೀರ ನಿಮ್ಮ ಹೊಲ್ದಾಗ ಹಿಂಗಾಗಿದ್ರೆ ಏನ್ ದೊಡ್ಡ ಎಮ್ಮೆ ಅಂತೀಯಲ್ಲ ಮತ್ತೆ ಅವ್ರಿಗೂ ಅಷ್ಟೇ ಸಿಟ್ಟು ಇರುತ್ತೆ ರೊಕ್ಕ ನೀ ಕೊಡ್ತೇನೆ ಮತ್ತೆ ಅವ್ರು ಕಾತಂದು ಹಾಕಿರ್ತಾರಲ್ಲ ಬೆಳ್ಯಾಕ ಅಲ್ಲಯ್ಯಮ್ಮ ನಿಮ್ಮ ಹೊಲ ಸಿಂಗ ಹಾಕಿಯಲ್ಲ ಮಸ್ತ್ ನಾನು ನೋಡಿದ್ನಿ ನಮ್ಮ ಹೊಲ ಬಾಜುಕಲ್ ನಿನ್ ಹೊಲ ಇರೋದು ಹಚ್ಚೋಗ ಹೊಲ ಎಲ್ಲ ಹಂಗ ಬೆಳ್ಯಾಕತೈತಿ ಈಗ ಮಳೆ ಬಂದದಕ್ಕಂತೂ ಇನ್ನು ಹಚ್ಚ ಕಾಣಕ್ ಹೋಗ್ತೈತಿ ಹೊಲ ತುಂಬಾ ಹಂಗ ಅಷ್ಟು ಚೆನ್ನ ಹಸಿರು ಕಾಣಕತೈತಿ ಅಲ್ಲೂ ಬಿಡು ನಿನ್ನ ಎಮ್ಮೆ ತಿಂತಾವ್ ಸುಮ್ಮನೆ ಆರಾಮ್ ನಿನ್ನ ಎಮ್ಮೆ ಹೊಟ್ಟೆ ತುಂಬತೈತಿ ಹಾಲು ಬರುತ್ತೆ ಎಲ್ಲ ಚಲೋ ನಿನ್ನ ಹೊಲದಾಗ ನಿನ್ ಪೀಕ್ ತಿಂತೈತಿ ಏನಾಗತೈತಿ ಮಂದಿ ಹೊಲದಾಗ ತಿನ್ಸೋದ್ರಲ್ಲಿ ನಿನ್ ಹೊಲ ತಿನ್ಸ್ತಿ ಅಷ್ಟು ಮಾಡು ಸುಮ್ಮನೆ ಮಂದಿ ಹೊಲದಾಗ ನೀ ಬಿಡೋದು ಅವ್ರು ಬಂದು ಬೇಯೋದು ಎದಕ್ ಬೇಕು ಅಲ್ಲ ಜಯಕ್ಕ ನೋಡ್ಯಾಳ ಹೇಳ ನೋಡ್ಲಾರ್ದನ ಅವ್ರ ನಿನ್ ನೋಡಿದ್ರೆ ಅಲ್ಲ ಹೊಲದಾಗ ಹಾಕೊಂಡು ಹಿಡಿಬೇಕೈತಲ್ಲ ಅವಾಗ ಗೊತ್ತಾಕಿತ್ತು ಹೇಳ್ಬಿಟ್ಟು ನಾನೇಕ ಬಂಗಾರದಂತ ಬೆಳಿನ ನಾನು ಎಮ್ಮೆ ಗುಡಿ ತಿನ್ನಿಸ್ಲಿ ಅಯ್ಯ ಯವ್ವ ಪುಕ್ಷಟಿ ಬಂದಿಲ್ಲ ಶೇಂಗಾ ಬೀಜ ಯವ್ವ ನನ್ನ ಮಗ ಹಂಗ ರೊಕ್ಕ ಕೊಟ್ಟು ಬಿಡೋದು ನಾ ಮತ್ತೆ ಬಿತ್ತಿಸೇನ ಆಳಿಟ್ಟು ಏನು ಹಂಗ ಬರ್ತಾವ ನಮಗೇನಾರ ಯವ್ವ ನಾನು ನನ್ನ ಹೊಲ್ದಾಗ ಬಿಟ್ಟು ನನ್ನ ಎಮ್ಮೆ ಕೊಟ್ಟು ಮೇಯಿಸಿ ನನ್ನ ಹೊಲ ನನ್ನ ಬೀಕ್ ಹಾಳು ಮಾಡ್ಕೊಳ್ಳ ನಾನು ಅವ್ವ
ನಿನಗೆ ಬೀಜಕ್ಕೆ ರೊಕ್ಕ ಕೊಟ್ಟಿರ್ತಿ ಕಂಡರಲ್ದಾಗ ಏನು ಮಂದಿಗೆ ಏನು ಬುಕ್ಚೀಟ ಕೊಟ್ಟಿರ್ತಾರ ಹಂಗಿದ್ರೆ ಅವ್ರು ಎಲ್ಲಿಂದ ಬರ್ತಾವ ರೊಕ್ಕಿಲ್ಲದ ಪಾಪ ದೇವ್ರ ಮ್ಯಾಲಿಂದ ಉದಿಸ್ಬಿಟ್ಟಿರ್ತಾನ ನೀವು ಪೀಕ್ ಮಾಡ್ಕೊಂಡು ತಿನ್ರಿ ಅಂತೇಳಿ ಅಲ್ಲ ಈ ಬಾರಿ ಇದು ಬಿಡ್ಬಿ ಅಮ್ಮ ನೀನು ಅದಕ್ಕೆ ಅಂತಾರ ನಿನ್ನ ಏನಂತಾರ ನನ್ನ ಏನ್ಲೇ ನಿಂದೆ ಏನಂತಾರ ನಾನು ಹೇಳಿ ಏನು ಹೇಳ್ಬೇಕು ಇವಾಗ ಇನ್ನೇನಂತಾರ ಛತ್ರಿ ಅಂತಾರ ನೋಡ ವಿಜಯ್ ನಾಲ್ಗೆ ಭಾಳ ಹರಿ ಬಿಡಕತ್ತೀಯ ಮತ್ತೆ ಕತ್ರಿ ತಗೊಂಡು ಕಟ್ಟ ಮಾಡ್ಬಿಡ್ತೀನಿ ಎಮ್ಮೆ ಕತ್ತರಿಸವು ಇದನ್ನ ಎಮ್ಮಿಗೆ ಹುಲ್ ಕತ್ತರಿಸೋದು ಕತ್ತರ ಇರ್ತಲ್ಲ ಅದನ್ನ ತಗೊಂಬಂದು ನೀನು ಆಟಿಗಡಿ ಅದನ್ನ ನಾಲ್ಗೆ ಇರೋದು ಕತ್ತರಿಸ್ಬಿಡ್ತೀನಿ ಅಂತ ನಿನ್ನ ಕತ್ತರಿಸ್ತಂತ ನಾನೇನು ಕಡಪ್ ತಿಂತಿರ್ತಾನೆ ನಾನು ವಾಪಸ್ ನಿನ್ನ ಆಟಿಗಡಿ ರುಂಡಾನೆ ಇಟ್ಟು ಕತ್ತರಿಸ್ಬಿಡ್ತೀನಿ ಅದಕ್ಕೆ ನೀನು ಛತ್ರಿ ಅಂತ ಯಾಕಂದ್ರೆ ಛತ್ರಿ ಬುದ್ಧಿ ಮಾಡ್ಕೊಂತ ಬರೀ ಇಂಥದ ಮಾಡ್ತೀಯಲ್ಲ ಅವ್ರ ಮನೆ ಹಾಳು ಮಾಡಲಿ ಇವ್ರ ಮನೆ ಹಾಳು ಮಾಡಲ್ಲ ನನ್ನ ಮನೆ ಒಂದ ಉಳಿಲಿ ಅಂತಂದು ಅದಕ್ಕೆ ನಿನಗೆ ಹಂಗಂತಾರ ಭಾರಿ ಇದ್ರಿ ಬಿಡವ ಗೆಳತಾರ ಅಂತ ಗೆಳತಾರ ಇಂಥವ್ಕೆ ಭಾಳ ನೀವು ಅಲ್ಲಲ್ಲಿ ನಾನು ಆ ರಾಮೆ ಹೇಳ್ತೀನಿ ಆ ರಾಮೆ ಈಗಲ್ಲ ಸಣ್ಣ ಹುಡುಗಿದ್ದಂತ ನಾನು ಎಮ್ಮಿಗೊಟ್ಟು ಮೇಯ್ಸ್ಕೊಂಬರ್ತಾನೆ ನಾನು ಒಂದು ಒಪ್ಪತ್ತು ಸುಮ್ಮನೆ ಇದ್ದಿದ್ರೆ ಅದನ್ನ ಒಂದು ಏಟ್ ಪಡ್ಕೊಂಡು ಆಮೇಲೆ ಸುಮ್ಮನೆ ಹಾಕಿದ್ರು ಏನು ಅಂದ್ರಕಿಲ್ಲ ಏನು ಹೊಡಿಸ್ಬೋದು ಏನು ಹೊಸ್ತಾಗೇನು ಅವರಪ್ಪ ಅವರು ದಿನ ಬೆಳಗಾರ ಹೊಡಿತಾರ ಅದಕ್ಕೆ ರೂಢ ಆಗ್ಬಿಟ್ಟೈತಿ ಎಮ್ಮಿ ಚರ್ಮದಂಗೆ ಆಗ್ಬಿಟ್ಟೈತೆ ಅದನ್ನು ಹೊಡಿಸ್ಕೊಂಡು ಅದನ್ನ ನಾನು ಏನೋ ಒಂದು ಮಾಡ್ತಿದ್ದೆ ನಿನಗೆ ಎದಕ್ಕೆ ಬೇಕಲಿ ಹೋಗಿ ಆ ಹುಡುಗನ ಮುಂದೆ ಇದು ಸೀನಿಯನ್ ಮುಂದೆ ಇಲ್ಲ ಇದೆಲ್ಲ ಅನ್ಸಮ್ಮ ಮುಂದೆ ಬಿಟ್ಟ ಎಮ್ಮೆ ಕೊಟ್ಟು ಮೇಯ್ಸಕ್ಕಂತೆಲ್ಲ ಹೇಳೋದು ನಿನಗೆ ಎದಕ್ಕೆ ಬೇಕಿತ್ತು ನಿನಗೆ ನಾನು ದೊಡ್ಡ ಕಿರೀಟ ಕೊಟ್ರು ನೋಡೇನಾರ ಯಮ್ಮ ಸುಮ್ಮನೆ ಬೇ ಅನ್ನ ತಿನ್ನ ಭಯ ಮಾತಾಡ ಅಲ್ಲ ಆ ಹುಡುಗನ್ ಹಾಕೊಂಡು ಹೊಡ್ಯಾಕತ್ತಾರ ಒಟ್ಟು ನಿನಗೂ ಮಗ ಅದನ ಸಸಿ ಅದ ಮೊಮ್ಮಕ್ಳು ಅದಾರ ಒಟ್ಟು ಮನುಷ್ಯ ಇಟ್ಕೊಂಡು ಮಾತಾಡ ನಿನ್ನ ಮಕ್ಕಳು ನಿನ್ನ ಹೊಲ ನಿಂದೊಂದು ಅಂದ್ರೆ ಇನ್ನೊಬ್ರು ಮಕ್ಕಳು ಇದನ್ನು ಗೊತ್ತಾಗಂಗಿಲ್ಲ ನಂಗಿದ್ರೆ ಇದೇ ಜಾಗದಾಗ ನಿನ್ನ ಮೊಮ್ಮಗನ್ನ ಹೊಡೆದ್ರೆ ಸುಮ್ಮನೆ ಇರ್ತಿದ್ದೆ ನೀನು ಲಬ ಹೋಯ್ಕೊಂತಿದ್ದಿ ಬಾಯ್ ಮಾಡಿ 3 ಮಂದಿನ ಕಳಿಸಿ ಏನ್ ಬೇಕಾದ್ ಮಾಡ್ತಿದ್ದಿ ಪಾಪ ಹುಡುಗಂದು ಹೊಡಿತಾರ ಅಂದ್ರೆ ಯಾಕೆ ಹೊಡಿಸ್ಬಿಡ ಅಂದ್ರೆ ಪಾಪ ಅದಕ್ಕೂ ಒಂದು ಮನಸ್ಸನ್ನು ಬೇಕ್ವೆ ದೇವ್ರನ್ನ ಮೇಲೆ ನೋಡ್ತಿರ್ತಾನೆ ನೀ ಮಾಡೋದನ್ನು ವಯಸ್ಸಿಗೆ ಒಟ್ಟು ನೆಟ್ಟಿಗೆ ಚಂದಿಗೆ ಒಳ್ಳೇದು ಪಾಪ ಪುಣ್ಯ ಅಂತ ನೋಡಿ ವಿಚಾರ ಮಾಡು ಇಲ್ಲಾಂದ್ರೆ ಮತ್ತೆ ನೋಡು ದೇವ್ರ ನನಗೆ ಮಗ್ಲ ಮುರಿದು ಮತ್ತೆ ಮಕ್ಕೊಂಡಲ್ಲೇ ಮಾಡಂಗೈತೆ ಮೊದಲೇ ನಿನ್ನ ಸಸಿ ನೋಡು ಈಗ ನೆಟ್ಟಿಗಿದ್ದೇನೆ ಒಂದು ತುತ್ತು ಕೈಯಾಗ ರೊಟ್ಟಿ ಕೊಡೋದು ಭಾಳ ವಜ್ಜೈತಿ ಇನ್ನು ನಾಳೆ ಮಕ್ಕೊಂಡಲ್ಲೇ ಮಕ್ಕೊಂಡ್ರೆ ಮತ್ತೆ ಮುಗಿತು ನೋಡಿ ನಿನ್ನ ಕತಿ ಎಮ್ಮಿ ಅಲ್ವೇ ಅಮ್ಮ ವಯಸ್ಸಾಗೈತಿ ಎದಕ್ ಬೇಕು ತಣ್ಣ ಮನೆಗೆ ಇರೋದ್ಬಿಟ್ಟು ಎಮ್ಮೆ ಎದಕ್ ಬೇಕು ಮೇಸ್ಕೊಂಬರೋದು ಎದಕ್ ಬೇಕು ಇಂಥವು ದಿನ ಬೆಳಗಾರ ಜಗ ತರದಾರ ಎದಕ್ ಬೇಕು ಅವು ನಿನ್ನ ಎಮ್ಮೆ ಸೇಮ್ ತುಡು ಎಮ್ಮೆ ನಿನ್ನಂಗೆ ಊರ್ ಮಂದಿದೆಲ್ಲ ತೋಟಂದೆಲ್ಲ ತಿಂತಾವ್ ಮಂದಿ ತೋಟ ತಿಂದು ತೇಗಿ ಹಾಲು ಇರ್ತಾವ ಅದ ನಿನ್ನ ಹೊಲದಾಗ ತಿನ್ನಕ್ ಹೋಗಲ್ಲ ಅವಕ್ಕೂ ಕಲಿಸ್ಬಿಟ್ಟು ನಿನ್ನಂತ ಬುದ್ಧಿನ ಅಲ್ವೇ ಸುಮ್ ತನಗೆ ಅವ್ನು ಏನ್ ಮಾಡ್ತಿ ಮಾಡಿ ತನ್ನ ರೊಕ್ಕ ಇಟ್ಕೊಂಡು ಕುಂದ್ರು ಎದಕ್ಕೆ ನಾಳೆ ಅನು ಅಪ್ಪತ್ತಿ ಆರಾಮಲ್ದಾಗ ಬರ್ತಾವ ಈಗ ಎದಕ್ ಬೇಕು ಇಷ್ಟೆಲ್ಲ ಹೋಗಿ ಬೇಯಿಸ್ಕೊಳ್ಳೋದು ಇನ್ನೊಬ್ರು ಹೊಲದಾಗ ಹೋಗಿ ಮೇಯ್ಸೋದು ಅದೇ ಜೇಕ ಹಂಗಲ್ಲದ ತಗೊಂಡು ಮೇಯಿಸಿ ಹಾಲಿಂಡಿ ಗಂಟು ಮಾಡ್ಕೊಂಡು ಅದನ್ನ ಸಸಿ ಕೊಡ್ತಾಳನ ಅಯ್ಯೋ ತಗೊಂಡು ಮಗಳು ಸುರಿತಾಳಂತ ಮೊನ್ನೆ ಅವ್ರ ಸಸಿ ನೀರ್ ತರಕ ಬಾಯಿ ಕಟ್ಟಿ ಬಂದಿದ್ದಲ್ಲ ಹೇಳಕತ್ತಿದ್ಲು ನಾನಂದೆ ಅಲ್ಲ ಇವ ನಿಮ್ಮ ಮತ್ತಿಗೆ ವಯಸ್ಸಾಗೈತಿ ಎಮ್ಮೆ ಮೇಸಕ್ಕೆ ಹೋಗಿ ಮೊದಲ ಮಳಿ ಮಾರು ಎಲ್ಲರ ಜಾರ್ ಹೊತ್ಕೊಂಡ್ಬಿಟ್ಟು ದನ ಗಿಡ ಮುರ್ಕೊಂಡ್ರೆ ಮತ್ತೆ ನಿನಗ ನನ್ನ ಮಕ್ಕಳು ಎದಕ್ ಬೇಕವ ಬಿಡಿಸ್ಬಿಡು ಎಮ್ಮೆ ಮೇಸೋದನ್ನ ಇಲ್ಲ ನೀನಾರ ಹೋಗು ಪಾಪ ವಯಸ್ಸದಕ್ಕಿನ ಯಾಕೆ ಕಳಿಸ್ತಿ ಅಂತ ನಾ ಕೇಳಿದೆ ಅದಕ್ಕೆ ಅವಾಗ ಏನಂಬ ಗೊತ್ತೇನು ಅಯ್ಯ ಇದೆಲ್ಲ ನಂದೇನಿಲ್ಲ ಯವ್ವ ನನಗೇನು ಬೇಕಾಗಿಲ್ಲ ಹಾಲು ಯಾವ ಬೇಕಾಗೈತಿ 10 ರೂಪಾಯಿ ಕೊಟ್ಟರೆ ಡೈರೆಕ್ಟ್ ಹಾಲು ಕೊಡ್ತಾರ ನನಗೆ ಎಮ್ಮೆ ಬೇಡ ಹೈನ ಬೇಡ ಇದು ಯಾ ಸುಧಾರ ಬೇಡ ಈಕಿನ ಮತ್ತೆ ಅದೇನು ಹೇಳ್ತಾರೆ ನೀ ಹೇಳ್ದಂಗೆ ಎಲ್ಲ ದನ ಮುರ್ಕೊಂಡು ಬಿಡ್ಲ ಅಂದ್ರೆ ನಾನು ಸಾಯೋವರೆಗೂ ಈಕಿದೆಲ್ಲ ಏಕಬೇಕು ಎಲ್ಲ ನಾನು ಅಳಿ ಚಕ್ರ ನಾನೇನು ಮಾಡಕ್ಕೆ ಹೋಗ್ಲಿ ಅದಕ್ಕೆ ನಾ ಬೇಡ ಅಂತ ನನ್ನ ಗಂಡಿಗೆ ಮಾರ್ಸಕ್ಕೆ ಎಷ್ಟು ಮಾಡ್ತೀನಿ ಹಠಾವಿದ್ದ ಜಗಳಾಡಿ ನಮ್ಮ ಮೇಸಕ್ಕೆ ನನಗೆ ಬೇಕು ಅಂತ ಹಾಲು ಮಾರಿ ರೊಕ್ಕ 1 ರೂಪಾಯಿ ಕೊಡಂಗಿಲ್ಲ ನನ್ನ ಮಕ್ಕಳಿಗೆ ಇಡಿ ಅಂತಂದು ಒಂದು ಕೈಯಾಗ ಒಂದು ಚಾಕ್ಲೇಟ್ ತಂದು ನೋಡಿಲ್ಲ ಒಂದೇನು ಇಡಿ ಅಂತಂದು ಇದು ಮಾಡಿಲ್ಲ ಅಂತ ಒಂದು ದಳ ಎಲ್ಲ ತಗೊಂಡು ಬೆಳಗ್ಗೆ ಬಾಚಿ ಎಲ್ಲ ಮಗಳ ಮನೆಗೆ ಕೊಯ್ಯಿಡ್ ಮಾಡ್ತಾಳ ಅದಕ್ಕೆ ಆಕಿನ ಕಂಡ್ರೆ ನನಗೆ ಇಷ್ಟ ಇಲ್ಲ ಅದಕ್ಕೆ ನಾನು ಬೇಕಂತಾನೆ ಆಕಿ ಹಂಗೆ ತಕ್ಕಂದ ಇಡ್ತೀನಿ ನಾನು ಅಲ್ವೇ ಮತ್ತೆ ಸಣ್ಣ ಹುಡುಗದ ಮನೆಗೆ ಒಂದೇನು ಮಕ್ಳಿಗೆ ಖರ್ಚು ಮಾಡ್ಲಾರ್ದ ಓಟು ತಗೊಂಡು ಸುರಿದ್ರೆ ಮಾಡಕ್ಕೆ ಲಾಳಿ ಚಕ್ರಿ ಮಾಡಕ್ಕೆ ನಾವು ಬೇಕು ಈಗಿದೆಲ್ಲ ರೊಕ್ಕ ಪಕ್ಕ ತೋರಿಸಿ ಈಕಿನ ಆರಾಮ ಮಾಡಕ್ಕೆ ನಾವು ಬೇಕು ಈಕಿ ತಗೊಂಡು ಎಮ್ಮೆ ಮೇಯ್ಸ್ಕೊಂಬಂದು ರೊಕ್ಕನ ಹಾಲು ಪಾಲು ಎಲ್ಲ ಮಾರ್ಕೊಂಡು ಅಲ್ಲೇ ಹೋಗಿ ಕೊಟ್ರೆ ಮತ್ತೆ ನಮಗೂ ಬರ್ತಿಲ್ಲ ಸಿಟ್ಟು ಅದಕ್ಕೆ ನಾನು ಹಂಗೆ ಮಾಡೋದು ಯಾಕೆ ಹೋದ್ರೆ ಹೋಗಲ್ತಕ್ಕ ಎಲ್ಲಿ ಮೇಯ್ಸ್ಕೊಂಬರಲ್ಲಕ್ಕ ಮಗನ ಏನಾರು ನಡಗಿಡ ಮುರಿತು ಮಗಳ ಮನೆಗೆ ಹೋಗಿ ಹಾಕಿ ಬರ್ತೀನಿ ಇಷ್ಟು ದಿವಸ ಹಾಕಿ ಮಾಡಿದ್ದು ಹೈನದ ರೊಕ್ಕ ತಿಂದಿಯಲ್ಲವ ನೀನು ಜಪಾನ್ ಮಾಡಕ್ಕೆ ಮಾಡ್ಬರ್ತೀನಿ ನಾನೇನು ಹಂಗೆ ಬಿಡ್ತಾನ ಅಂತಂದು ಮಾತಾಡಕತ್ತಿದ್ಲು ಅಲ್ಲೆಲ್ಲ ಭಾಳ ಮಾತಾಡ ನನ್ನ ಸೊಸಿ ಹೊಟ್ಟೆಗಿತ್ತನ ಸಿಟ್ಟು ನಿನ್ನ ಮುಂದೆ ತೊಡ್ಕೊಂಡ ಮಾಡ್ತೀನಿ ಮನೆಗೆ ಹೋಗಿ ಆಕಿ ದುಡ್ಡು ಹಿಡಿದ್ರೆ ಅವ್ರ ತರ ಮನೆಗೆ ಓಡಿಸ್ತೀನಿ ಆಕಿನ ನನ್ನ ಬಗ್ಗೆ ಎಷ್ಟು ಮಾತಾಡ್ತಾಳ ಅಂದ್ರೆ ಏನು ಯಾರು ಗತಿಲ್ಲ ಅಂತ ತಿಳ್ಕೊಂಬಿಟ್ರ ನನ್ನ ಮಗಳು ಹಂಗೆ ಇಟ್ಕೊಂಡು ನೋಡ್ತಾಳ ನನ್ನ ಈಕೇನು ನೋಡೋದು ನನ್ನ ನಡ ಮುರಿದ್ಮೇಲೆ ನನ್ನ ನಡ ಯಾಕೆ ಮಾಡಕ್ಕೆ ಹೋಗತ್ತಿ ನೆಟ್ಗನೇ ಇರ್ತೀನಿ ಈಗೀಗ ಚಿಪ್ಪ ಕೊಡ್ತೀನಿ ಇನ್ನ ಆಸ್ತಿ ನನ್ನ ಹೆಸರು ಐತೆ ಆಸ್ತಿ ಬೇ ಅಮ್ಮ ವಯಸ್ಸಾಗೈತಿ ಯಾಕೆ ಬೇಕಿಂತದು ಏನೋ ಒಂದು ಚಂದಾಗಿ ಸೊಸಿ ನೋಡ್ಕೊಳತ್ತ ಯಾ ಹೆಣ್ಮಕ್ಳು ನೋಡಲ್ಲ ಇವತ್ತಿನ ಕಾಲ ಗಂಡ್ಮಕ್ಳು ನೋಡಲ್ಲ ಸ್ವಸ್ತ್ರಿಗೆ ನನ್ನ ಮಕ್ಕಳು ಅಂತಂದು ಮಕ್ಕಳು ಸರಿಗೆ ಚೆಂದ ನೋಡ್ಕೊಂಡ್ರೆ ಎಲ್ಲ ಮಾಡ್ತಾರೆ ಸ್ವಸ್ತ್ರ ಮೊದಲ ಚೆಂದ ಇಟ್ಕೊಳ್ಕಲಿ ಆಸ್ತಿ ನೋದು ಅವ್ರು ಕೊಡ್ತೀನಿ ಅಂದ್ರೆ ನಾಳೆ ನೋಡ್ ಮತ್ತೆ ನಿನ್ನ ಗುಂಡಿ ನೀನ ತೊಡ್ಕೊಂಡು ನಿನ್ನ ಎದಿ ನೀನ ಮಣ್ಣು ಹಿಡ್ಕೊಂಡು ಹೋಗಬೇಕಾಗತ್ತೆ ಕಾಲೇಜಿ ನಾವಳೆ ಈ ದಾರೆ ಬಂದೆ ನಡಿ ಆ ಕಡೆ ಸುಗಂಧ ಲಕ್ಷ್ಮಕ್ಕ ಮನೆಗೆ ಬೆಂಗ್ಲಾರ ಎಷ್ಟಿದ್ದಿರಲ್ಲ ಮೊದಲ ನಾನು ಬೆಂಗ್ಲಿಗೆ ಮೆಟ್ಟ ತೊಗೊಂಡು ಬಿಡ್ತೀನಿ ತರೀಕಿನ